हेलो फ्रेंड्स वेलकम बैक टू माय चैनल वीडियो तुम्हारा रिक्वेस्ट साकष्टु जन रिपोर्ट्स नोडी गंडमगुना हेण्मगुना हेगे कंडिडियोदु अंत साकष्टु जन प्रेग्नेंट लेडीस केळ्कोंडिद्रि सो बनी इवत्तु नानु नन्न रिपोर्ट्स न तोरिसी इदु गंडमगु इद्रे हेगिरुत्ते हेण्मगु इद्रे हेगिरुत्ते अंत डिफरेंस न तोरिस्तीनि बट ननगिरोदु ओंदे गंडमगु बट इन बेरे यारगादरू आगिरोदन्न पिक्चर्स न तोरिसि निमगे रिपोर्ट्स तो डिफरेंस न तोरिस्तीनि मेन आगि नानु नम्म बॉय बेबी सिम्टम ಗಂಡು ಹೆಣ್ಣು ಅಂತ ಯಾವುದೇ ರೀತಿಯಾದಂತ ತಾರತಮ್ಯ ಬೇಡ ಎರಡು ಮಕ್ಕಳನ್ನು ಕೂಡ ಒಂದೇ ಅಲ್ವಾ ತಾಯಂದಿರಿಗೆ ಸಾಕಷ್ಟು ಜನ ಪ್ರೆಗ್ನೆಂಟ್ ಲೇಡೀಸ್ ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದೀನಿ ಇವತ್ತು ನಾನು ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ನ ತೋರಿಸಿ ಹೇಗೆ ನೀವು ಡಿಫರೆನ್ಸ್ ನ ಕಂಡುಹಿಡಿಯಬಹುದು ನಿಮ್ಮ ಹೊಟ್ಟೆಯಲ್ಲಿ ಇರೋದು ಗಂಡು ಹೆಣ್ಣು ಅಂತ ಹೇಳಿ ತಿಳಿಸ್ಕೊಡ್ತೀನಿ ಇಂಡಿಯಾ ಅಲ್ಲಿ ಇದು ಯಾಕೆ ಇಲ್ಲೀಗಲ್ ಅಂತ ಗೊತ್ತಾ ಫಾರಿನ್ ಕಂಟ್ರೀಸ್ ಅಲ್ಲಿ ಜೆಂಡರ್ ಪ್ರಿಡಿಕ್ಷನ್ ಅಂತ ಒಂದು ಸ್ಕ್ಯಾನಿಂಗ್ ಏ ಮಾಡ್ತಾರೆ ಬಟ್ ಇಂಡಿಯಾ ಅಲ್ಲಿ ಇದು ಇಲ್ಲೀಗಲ್ ಏನಕ್ಕೆ ಅಂದ್ರೆ ಸಾಕಷ್ಟು ಜನ ಹೆಣ್ಣುಮಗು ಅಂತ ಗೊತ್ತಾಗಿ ತಕ್ಷಣನೇ ಅಬಾರ್ಟ್ ಮಾಡ್ಸೋದು ಈ ರೀತಿ ಮಾಡ್ತಾರೆ ಸೊ ದಯವಿಟ್ಟು ಈ ರೀತಿ ಮಾಡೋದನ್ನ ಫಸ್ಟ್ ನಿಲ್ಲಿಸಿ ಹೆಣ್ಣು ಯಾವುದಕ್ಕೂ ಕೂಡ ಕಮ್ಮಿ ಅಲ್ಲ ಬನ್ನಿ ಇವತ್ತಿನ ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ನ ತೋರಿಸಿ ನಿಮಗೆ ಹೇಗೆ ಫೈಂಡ್ ಔಟ್ ಮಾಡಬಹುದು ಅಂತ ಹೇಳಿ ತಿಳಿಸ್ಕೊಡ್ತೀನಿ ಸೊ ನಾನು ನನ್ನ ಎಲ್ಲಾ ರಿಪೋರ್ಟ್ಸ್ ನು ಕೂಡ ಒಂದೇ ಫೈಲ್ ಮಾಡ್ಕೊಂಡಿದ್ದೀನಿ ನಾನು ತೋರಿಸ್ತಾ ಇದ್ದಿದ್ದು ಡಾಕ್ಟರ್ ಪ್ರಭಾವತಿ ಅಂತ ಇವರು ಗೈನಕಾಲಜಿಸ್ಟ್ ಆಸ್ ವೆಲ್ ಆಸ್ ಸರ್ಜನ್ ಕೂಡ ಸೊ ಇವ್ರದ್ದು ಅಪಾಯಿಂಟ್ಮೆಂಟ್ ಬೇಕಂದ್ರೆ ನಿಮಗೆ ನಾನು ನಂಬರ್ನ ಹಾಕಿ ತೋರಿಸಿದ್ದೀನಿ ವಿಡಿಯೋಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನೀವು ಇವಾಗ ಏನು ನೋಡ್ತಾ ಇದ್ದೀರಾ ಇದು ನನ್ನ ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ ನಮ್ಮ ಪಾಪು ಏಳು ವಾರದ ನೀವು ಇವಾಗ ನೋಡ್ತಾ ಇರೋ ಈ ಫಸ್ಟ್ ರಿಪೋರ್ಟ್ ಬಂದು ನಮ್ಮ ಪಾಪು ಏಳು ವಾರದ ಮಗು ಇರುವಾಗ ತೆಗೆದಿರೋಂಥ ರಿಪೋರ್ಟು ನಾನು ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆಗೋದಕ್ಕೆ ತೆಗೆಸ್ಕೊಂಡಿರೋ ರಿಪೋರ್ಟು ಇದರಲ್ಲಿ ಕೂಡ ನನ್ನ ಹಾರ್ಟ್ ಬೀಟ್ನ ಕಂಪೇರ್ ಮಾಡೋದಾದರೆ ಪಾಪುದು 140 ಬೀಟ್ ಪರ್ ಮಿನಿಟ್ ಇದೆ ಸಾಕಷ್ಟು ಜನ ಹಾರ್ಟ್ ಬೀಟ್ ಜೊತೆಗೇ ಸ್ಕ್ಯಾನಿಂಗಲ್ಲಿ ಕಾಣಿಸುವಂಥ ಸ್ಕಲ್ಲನ್ನು ನೋಡಿ ಕೂಡ ಇದು ಗಂಡು ಹೆಣ್ಣು ಅಂತ ಹೇಳ್ತಾರೆ ಸೊ ನಾನು ಇವತ್ತು ನಿಮಗೆ ಎರಡು ರೀತಿಯಾಗಿ ಹೇಗೆ ನೋಡ್ಬೋದು ಅಂತ ಹೇಳ್ತೀನಿ ಫಸ್ಟ್ನೇದು ಬಂದು ಹಾರ್ಟ್ ಬೀಟ್ ಹಾರ್ಟ್ ಬೀಟ್ ಗಂಡು ಮಕ್ಕಳು ಹೊಟ್ಟೆಲ್ಲಿದ್ದರೆ 150 ಇಲ್ಲ 160 ಒಳಗಡೆ ಇರುತ್ತೆ ಅಂತ ಹೇಳ್ತಾರೆ ಸಾಮಾನ್ಯವಾಗಿ ನಾನು ಇಲ್ಲಿವರೆಗೂ ನನ್ನ ಪ್ರೆಗ್ನೆನ್ಸಿಯಲ್ಲಿ 3 ಸ್ಕ್ಯಾನಿಂಗ್ಸ್ನ ಮಾಡಿಸಿದೆ ಈ 3 ಸ್ಕ್ಯಾನಿಂಗಲ್ಲೂ ಕೂಡ 160 ಬಿಲೋನೇ ಇತ್ತು ನಂದು ಎಲ್ಲ ರಿಪೋರ್ಟ್ಸಲ್ಲೂ ಕೂಡ ಮತ್ತು ಹೆಣ್ಮಗು ಹೊಟ್ಟೆಲ್ಲಿತ್ತು ಅಂದರೆ 160 ಮೇಲೆ ಹಾರ್ಟ್ ಬೀಟ್ ಇರುತ್ತೆ ಅಂತ ಹೇಳ್ತಾರೆ ಸೊ ಈಗ ನೀವೇನು ನೋಡ್ತಾ ಇದ್ದೀರಾ ಇದು 7 ವೀಕ್ಸ್ದು ಸ್ಕ್ಯಾನಿಂಗ್ ರಿಪೋರ್ಟ್ ಇದರಲ್ಲಿ ಏನು ಮಗು ಕಾಣಿಸೋದಿಲ್ಲ ಒಂದು ಸಣ್ಣ ಡಾಟ್ ಅಷ್ಟು ಇರುತ್ತೆ ಅಷ್ಟೇ 7 ವಾರದ ಮಗು ಈ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ನೀವು ನೋಡೋದಾದರೆ ನನ್ನ ಪಾಪದು 140 ಇತ್ತು ಬೀಟ್ ಪರ್ ಮಿನಿಟ್ ಇದು ಕೂಡ ಒಂದು ಬಾಯ್ ಬೇಬಿ ಲಕ್ಷಣ ಅಂತ ಹೇಳ್ಬೋದು ನೆಕ್ಸ್ಟ್ನೇದಾಗಿ ನಾನು ಸ್ಕಲ್ಲನ್ನು ನೋಡಿ ಹೇಗೆ ಹೇಳೋದು ಅಂತ ಸ್ಕಲ್ ಅಂದರೆ ತಲೆ ಬುರುಡೆ ಅಂತ ಹೇಳ್ತಾರಲ್ಲ ಅದನ್ನು ನೋಡಿ ಹೇಗೆ ನೀವು ಪತ್ತೆ ಹಚ್ಬೋದು ಅಂತ ಹೇಳ್ತೀನಿ ನೋಡಿ ಬಾಯ್ ಬೇಬಿ ಆಗಿದ್ದರೆ ಹೇಗಿರುತ್ತೆ ಗರ್ಲ್ ಬೇಬಿ ಆಗಿದ್ದರೆ ಹೇಗಿರುತ್ತೆ ಅಂತ ನೀವು ಇವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಈ ರೀತಿಯಾಗಿ ಡಿಫ್ರೆನ್ಸ್ನ ನೋಡ್ಬೋದು ಬಾಯ್ ಬೇಬಿದು ನೀವು ಫೋರ್ಹೆಡ್ ಅಂದರೆ ಹಣೆನ ನೋಡೋದಾದರೆ ಎಷ್ಟು ಫ್ಲ್ಯಾಟ್ ಆಗಿದೆ ಅಂತ ನೀವೇ ನೋಡ್ಬೋದು ಬಟ್ ಗರ್ಲ್ ಬೇಬಿದು ಒಂದು ಸ್ವಲ್ಪ ಹಿಂಗೆ ಹಂಪ್ ಬಂದಿರೋ ರೀತಿ ಉಬ್ಬಿರೋ ರೀತಿ ಕಾಣಿಸುತ್ತೆ ಮತ್ತು ಹಣೆ ಮೇಲಿರುವಂಥ ನೆತ್ತಿ ಭಾಗ ನೀವು ನೋಡ್ಬೋದು ಗಮನಿಸಿ ಆ ನೆತ್ತಿ ಭಾಗನೂ ಕೂಡ ಅಷ್ಟೇ ಗುಂಡದಾಗಿ ಚೆನ್ನಾಗಿ ಇರುತ್ತೆ ಗಂಡು ಮಗುದು ಬಟ್ ಹೆಣ್ಮಕ್ಳದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ನಾನು ಹೇಳೋದು ಲಕ್ಷಣದಕ್ಕಿಂತ ನಾನು ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ಸ್ನಲ್ಲೂ ಕೂಡ ಇದೇ ರೀತಿಯಾದ ಡಿಫ್ರೆನ್ಸ್ನ ನೋಡಿದ್ದೆ